ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ತಕ್. ನಾನು ಜಗದೀಶ್. ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಜೆ ಡಿ ಎಸ್ ವಲಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಗುಬ್ಬಿ ವಾಸು ಅವರ ನಡುವೆ ದೊಡ್ಡ ಪೈಪೋಟಿನೇ ನಡೀತಾ ಇದೆ. ಅಂದರೆ ಇಬ್ಬರ ನಡುವೆ ವಾಕ್ಸಮರ, ಬೇರೆ ಬೇರೆ ಈಗ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡೋದು, ಇದೆಲ್ಲ ಕೂಡ ದಾಟಿ ಈಗ ಜೆ ಡಿ ಎಸ್ನಲ್ಲಿ ಅದರಲ್ಲೂ ಎಚ್ ಡಿ ಕುಮಾರಸ್ವಾಮಿ ಮತ್ತು ವಾಸು ಅವರ ನಡುವೆ, ಅಂದರೆ ಎಸ್ ಆರ್ ಶ್ರೀನಿವಾಸ್ ಗುಬ್ಬಿ ಶಾಸಕರು ಇವ್ರ ನಡುವೆ ಈಗ ತಿಥಿ ಕಾರ್ಡ್ ಪೊಲಿಟಿಕ್ಸ್ ಸ್ಟಾರ್ಟ್ ಆಗಿದೆ. ಹಾಗಾದರೆ ಏನದು ತಿಥಿ ಕಾರ್ಡ್ ಪೊಲಿಟಿಕ್ಸ್? ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ವಿವರವನ್ನು ಕೊಡ್ತಾ ಹೋಗ್ತೀನಿ. ಇಬ್ಬರ ನಾಯಕರ ನಡುವೆ ತಿಥಿ ಕಾರ್ಡ್ ಪೊಲಿಟಿಕ್ಸ್ ಈಗ ರಾಜ್ಯಕ್ಕೆ ರಾಜಕಾರಣದಲ್ಲಿ ಒಂದು ರೀತಿಯ ಕೆಟ್ಟ ಬೆಳವಣಿಗೆ ಅಂತಲೇ ನಾವು ಇದನ್ನು ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಹಾಗಾಗಿ ಇಬ್ಬರೂ ನಾಯಕರ ನಡುವೆ ಆರೋಪ ಪ್ರತ್ಯಾರೋಪ ಆಯಿತು. ಜೆ ಡಿ ಎಸ್ನ ಗುಬ್ಬಿ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಸದಸ್ಯರು ಮತ್ತು ಕೆಲವು ಅಲ್ಲಿನ ಸ್ಥಳೀಯ ಮುಖಂಡರು, ಸಂಘಟನೆಗಳು ಎಲ್ಲರೂ ಕೂಡ ಪ್ರತಿಭಟನೆಯನ್ನು ಕೂಡ ಮಾಡಿ ವಾಸು ಅವರ ಮನೆಗೆ ನುಗ್ಗಲಿಕ್ಕೆ ಹೋದಂಥ ಸಂದರ್ಭ ಕೂಡ ನಿನ್ನೆ ನಡೆದಿತ್ತು. ಅದಾದ ನಂತರ ವಾಸು ಅವರೇ ನೇರವಾಗಿ ಕಣಕ್ಕಿಳಿದು ಒಂದು ರೀತಿಯಲ್ಲಿ ವಾಗ್ಯುದ್ಧಕ್ಕೆ ಇದು ಸಾಕ್ಷಿಯಾಗಿತ್ತು. ಇದಾದ ನಂತರ ಈಗಿನ ಲೇಟೆಸ್ಟ್ ಅಪ್ಡೇಟ್ಸ್ ಅಂತಂದರೆ ವಾಸು ಅವರ ಬೆಂಬಲಿಗರು ಮತ್ತು ಜೆ ಡಿ ಎಸ್ನಲ್ಲಿ ಕುಮಾರಸ್ವಾಮಿ ಅವರ ಬೆಂಬಲಿಗರು, ಅಂದರೆ ಒಂದು ಗೊತ್ತಿರಲಿ ನಿಮಗೆ, ವಾಸು ಅವರು ಒಂದು ಕಾಲನ್ನು ಈಗಾಗಲೇ ಪಕ್ಷದಿಂದ ಹೊರಗಿಟ್ಟಿದ್ದಾರೆ, ಅಡ್ಡ ಮತದಾನ ಮಾಡಿದ್ದಾರೆ ಅಂತ ಕುಮಾರಸ್ವಾಮಿ ಅವರೇ ಮೊನ್ನೆ ಸಾಕಷ್ಟು ಆರೋಪ ಮಾಡಿದರು ಇದೇ ರಾಜ್ಯಸಭೆ ಎಲೆಕ್ಷನಲ್ಲಿ. ಅಂದರೆ ಉಪೇಂದ್ರ ರೆಡ್ಡಿ ಅವರಿಗೆ ಮತವನ್ನು ಹಾಕಿಲ್ಲ, ಅವರು ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ದಾರೆ ಅನ್ನುವ ವಿಚಾರದಲ್ಲಿ. ಇನ್ನು ಪರ್ಟಿಕ್ಯುಲರ್ ಆಗಿ ಈ ತಿಥಿ ಕಾರ್ಡ್ ಪೊಲಿಟಿಕ್ಸ್ನೇ ಬರೋದಾದರೆ, ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಮತ್ತು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ನಡುವೆ ಈಗ ಈ ಒಂದು ತೀವ್ರ ತರಹದ ಹೊಯ್ದಾಟಕ್ಕೆ, ಅಂದರೆ ಒಂದು ರೀತಿಯಲ್ಲಿ ಈ ವಾಗ್ಯುದ್ಧ ಮುಗಿದ ನಂತರ ಇಬ್ಬರು ತಿಥಿ ಕಾರ್ಡ್ ಮಾಡಿಸಿ ಹಂಚುವ ಮಟ್ಟಕ್ಕೆ ಕಾರ್ಯಕರ್ತರು ಹೋಗಿದ್ದಾರೆ. ಇನ್ನು ಇದಕ್ಕಿಂತ ಮೊದಲೇ ಏನೇನು ಹೇಳಿದರು, ಅಂದರೆ ಇವರಿಬ್ಬರ ವಾಗ್ಯುದ್ಧ ಹೇಗಿತ್ತು ಅನ್ನೋದನ್ನು ಮೊದಲು ಕುಮಾರಸ್ವಾಮಿ ಅವರು ಏನು ಹೇಳಿದರು ಮೊನ್ನೆ ಓಟ್ ಹಾಕಿದ ನಂತರದಲ್ಲಿ ಅನ್ನೋದನ್ನು ಒಂದ್ಸರಿ ಕೇಳಿಸ್ತೀವಿ ಬನ್ನಿ. ಮಾಡಿರ್ತಕ್ಕಂಥ ಅವಮಾನ ಅದು, ಮಾನ ಮನೆ ಇದ್ದರೆ ರಾಜನೇ ಮುಖಕ್ಕೆ ರಾಜಕಾರಣ ಮಾಡಿ ಪಕ್ಷದಿಂದ ನೀವೇನು ಕ್ರಮ ಕೈಗೊಳ್ತೀರಿ ಸರ್? ಏನು ಉಪಯೋಗ ಬರಲ್ಲ, ಅದು ಪಕ್ಷದಿಂದ ಕ್ರಮ ತೆಗೆದುಕೊಡ್ತಕ್ಕಂಥದ್ದು ಯಾವುದೇ ರೀತಿ ಉಪಯೋಗ ಇಲ್ಲ. ಮಾಡಿರ್ತಕ್ಕಂಥ ಅವಮಾನ ಅದು, ಮಾನ ಮನೆ ಇದ್ದರೆ ರಾಜನೇ ಮುಖಕ್ಕೆ ರಾಜಕಾರಣ ಮಾಡಿ ಪಕ್ಷದಿಂದ ನೀವೇನು ಕ್ರಮ ಕೈಗೊಳ್ತೀರಿ ಸರ್? ಏನು ಉಪಯೋಗ ಬರಲ್ಲ, ಅದು ಪಕ್ಷದಿಂದ ಕ್ರಮ ತೆಗೆದುಕೊಡ್ತಕ್ಕಂಥದ್ದು ಯಾವುದೇ ರೀತಿ ಉಪಯೋಗ ಇಲ್ಲ. ಎಸ್, ಇದು ಕುಮಾರಸ್ವಾಮಿ ಅವರು ಹೇಳಿದ ಮಾತು. ಅಂದರೆ ನೇರವಾಗಿ ಅವರು ಪಕ್ಷ ಬಿಟ್ಟು ತೊಲಗಲಿ, ಅಂದರೆ ಪಕ್ಷದಿಂದ ನಾವು ಅವ್ರದ್ದು ಉಚ್ಚಾಟನೆ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಈಗ ಚರ್ಚೆ ಆಗ್ತಾ ಇದೆ. ಉಚ್ಚಾಟನೆ ಮಾಡೋದು, ಇನ್ನೂ ಉಚ್ಚಾಟನೆ ಆಗಿಲ್ಲ, ಆದರೆ ಮಾನ ಮರ್ಯಾದೆ ಇಲ್ಲದ ಶಾಸಕರು ಪಕ್ಷದಿಂದ ತೊಲಗಲಿ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಇನ್ನು ಗುಬ್ಬಿ ಶ್ರೀನಿವಾಸ್ ಅವರು ಕೂಡ ಇದಕ್ಕೆ ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊ ಬನ್ನಿ. ಯಾರು ಹೇಳಿದಾರೆ? ಯಾರು ನಿಮ್ಮ ನಾಯಕರು ಸರ್? ಅವನೇ ಉತ್ತಮ. ನಾವು ಅವನು ಯಾವುದ್ರ ಉತ್ತಮ ಅಂತ ಹೇಳಿ, ಬೆಳಿಗ್ಗೆ ಒಂದು ಹೇಳ್ತಾನೆ, ಸಂಜೆ ಒಂದು ಹೇಳ್ತಾನೆ. ಆಯಿತು, ನನಗಿರೋ ಇನ್ಫಾರ್ಮೇಷನ್ನು ನಾನು ಬೆಳಿಗ್ಗೆ ತೋರಿಸುವಾಗ ಕ್ಲಿಯರ್ ಆಗಿ ಇಟ್ಕೊಂಡಿದ್ದೀನಿ, 3-4 ನಿಮಿಷ ಇಟ್ಕೊಂಡಿದ್ದೀನಿ. ಆಯ್ತು, ನಾನು ಹೋಗಿ ಓಟ್ ಹಾಕಿದ್ದೀನಿ. ಅವನೇ ಕತ್ತೆ ಕಾಯ್ತೀನಿ, ನಾನು ತೆಗೀನ್ಬೇಕಾಯ್ತು ಹೆಬ್ಬೆಟ್ಟ. ನಾನು ಹಿಂಗೆ ಇಟ್ಕೊಂಡಿದ್ದೀನಿ ಹೆಬ್ಬೆಟ್ಟೆ, ಕೆಳಗಡೆ ಇಟ್ಕೊಂಡಿಲ್ಲ, ಮ್ಯಾಗ ಇಟ್ಕೊಂಡಿಲ್ಲ. ಒಂದು ಪೇಪರ್ ಸ್ಟ್ರೈಟಲ್ಲಿ ನಿಂತ್ಕೋಬೇಕು ಅಂದರೆ ಮೈದಾಗೆ ಇಟ್ಕೊಂಬತ್ತೀನಿ, ಮೈದಾಗೆ ಇಟ್ಕೊಂಡಿದ್ದೀನಿ. ಅವನು ಎಜುಕೇಟೆಡ್ ಅಲ್ವಾ? ಈಗ ಬರಲಿ, ನಾನೇ ಹೋಗ್ತೀನಿ ಅಲ್ಲಿಗೆ, ಕಾಯ್ತಾ ಇದ್ದೀನಿ. ಪದೇ ಪದೇ ನಿಮ್ಮ ಮೇಲೆ ಅಸಮಾಧಾನ ಹೊರಾಗ್ತಾ ಇರೋಂಥದ್ದು ಕಾರಣ ಆದರೂ ಏನು ಸರ್? ಏನು, ಅವನಿಗೆ ತಾಕತ್ತಿದ್ರೆ, ಅವ್ನು ಗಂಡಸಾದ್ರೆ ಬಂದು ನನ್ನ ಎದುರುಗಡೆಗೆ ಸ್ಪರ್ಧೆ ಮಾಡಲಿ, ಅಲ್ಲಿ ತಾಕತ್ತಿನಲ್ಲಿ ಸ್ಪರ್ಧೆ ಮಾಡಲಿ ಅವನು. ಹೌದು, ಎಸ್, ಇದು ಗುಬ್ಬಿ ಶ್ರೀನಿವಾಸ್ ಅವರ ಮಾತು. ಅಂದರೆ ಏಕವಚನದಲ್ಲಿ ವಾಗ್ದಾನಿಯನ್ನು ಮಾಡಿದ್ದಾರೆ. ಅಂದರೆ ಅಲ್ಲಿ ಏಜೆಂಟ್ ಆಗಿದ್ದಂಥ ಮದಕಟ್ಟೆಯಲ್ಲಿ ಏಜೆಂಟ್ ಆಗಿದ್ದಂಥ ಎಚ್ ಡಿ ರೇವಣ್ಣ ಅವರ ಮೇಲೆ ಅವರು ಹರಿಯಾಗಿದ್ದಾರೆ. ಮುಖ್ಯವಾಗಿ ಅಂದರೆ ಅಪ್ಪ ಮಕ್ಕಳ ಪಾಲಿಟಿಕ್ಸ್ ಅದ್ರ ಬಗ್ಗೆ ಆದ ನಂತರ ರೇವಣ್ಣ ಏನಲ್ಲಿ ಕತ್ತೆ ಕಾಯ್ತಾ ಇದ್ನ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಅಂದರೆ ತಮ್ಮ ಪಕ್ಷಕ್ಕೆ ಓಟ್ ಹಾಕಿಲ್ಲ, ಅವರು ಖಾಲಿ ಬ್ಯಾಲೆಟ್ ಪೇಪರನ್ನು ಹಾಕಿದ್ದಾರೆ, ಈಗೆಲ್ಲ ಚರ್ಚೆ ಆಗ್ತಿದ್ದಾಗ ಈಗ ಇದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡೋದಾದರೆ, ತಿಥಿ ಕಾರ್ಡ್ ಹಂಚಲು ಸಾಮಾಜಿಕ ಜಾಲತಾಣದಲ್ಲಿ ಈಗ ಪೈಪೋಟಿ ಏರ್ಪಟ್ಟಿದೆ. ಅಂದರೆ ಆ ತಿಥಿ ಕಾರ್ಡನ್ನು ನಿಮಗೆ ನಾನು ತೋರಿಸ್ತೀನಿ, ಮತ್ತು ನೋಡ್ಬೋದು ನೀವೀಗ. ಇದು ಕುಮಾರಸ್ವಾಮಿ ಅವರ ತಿಥಿ ಕಾರ್ಡ್ ಇದು. ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವಂಥ ತಿಥಿ ಕಾರ್ಡ್, ಕೈಲಾಸ ಸಮಾರಾಧನೆ, ದಿವಂಗತ ಎಚ್ ಡಿ ಕುಮಾರಸ್ವಾಮಿ. ಅಂದರೆ ದಿನಾಂಕವನ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ, 16/12/1959 ಹುಟ್ಟಿದಂತೆ, ನಿಧನ 11/6/2022 ಆಯಿತಂತೆ. ಇನ್ನು ಜೆ ಪಿ ನಗರ ವಾಸಿ ದಿವಂಗತ ಎಚ್ ಡಿ ಕುಮಾರಸ್ವಾಮಿ ಅಂತೆಲ್ಲ ಬರೆದಿದ್ದಾರೆ. ಇನ್ನು ಕೈಲಾಸ ಮರದಿನ ತಾರೀಖು 22/6/2022 ಮಂಗಳವಾರದಂದು ಬೆಳಿಗ್ಗೆ 10 ಗಂಟೆಗೆ ಬಿಡದಿ ತೋಟದಲ್ಲಿ ಏರ್ಪಡಿಸಲಾಗಿದೆ ಅಂತ ಬರೆದಿದ್ದಾರೆ. ಭಾಳ
ಅಂದರೆ ಅತಿರೇಕದ ಇವರಿಬ್ಬರ ನಡುವೆ ಗಲಾಟೆ ಏನಿದೆಯಲ್ಲ, ಇದು ತೀರಾ ತೀರಾ ಅತಿರೇಕಕ್ಕೆ ಹೋಗಿದೆ ಅನ್ನೋದಕ್ಕೆ ಇದು ನಿಮಗೆ ಸಾಕ್ಷಿ. ಇನ್ನು ಎಸ್ ಆರ್ ಶ್ರೀನಿವಾಸ್ ಅವರ ಅತಿಥಿ ಕಾರ್ಡನ್ನು ಕೂಡ ಕುಮಾರಸ್ವಾಮಿ ಬೆಂಬಲಿಗರು ಮಾಡಿದ್ದಾರೆ. ಇದು ನಿಮ್ಗೆ ತೋರಿಸ್ತೀನಿ ನೋಡಿ, ಇದು ಎಸ್ ಆರ್ ಶ್ರೀನಿವಾಸ್ ಅವರ ಅತಿಥಿ ಕಾರ್ಡ್. ದಿವಂಗತ ಎಸ್ ಆರ್ ಶ್ರೀನಿವಾಸ್ 13/7/1962 ಹುಟ್ಟಿದ್ರು, ನಿಧನ 10/6/2022, ಗುಬ್ಬಿ ಕ್ಷೇತ್ರದ ವಾಸಿ ದಿವಂಗತ ಎಸ್ ಆರ್ ಶ್ರೀನಿವಾಸ್ ಅಂತ ಬರೆದಿದ್ದಾರೆ. ಇನ್ನು ಕೈಲಾಸ ಸಮಾರಾಧಿಯನ್ನಿನ ತಾರೀಖ್ 11/10/2022 ಮಂಗಳವಾರದಂದು ಬೆಳಿಗ್ಗೆ 10 ಗಂಟೆಗೆ ಮಾಡ್ತೀವಿ, ಸ್ವಕ್ಷೇತ್ರ ಗುಬ್ಬಿಯಲ್ಲಿ ಏರ್ಪಡಿಸಲಾಗಿದೆ ಅಂತ. ಇದು ಅತಿರೇಕದ ಅಂದರೆ ಒಂದು ಇಬ್ಬರ ಶಾಸಕ ಮತ್ತು JDS ವರಿಷ್ಠ ಕುಮಾರಸ್ವಾಮಿ ಅವರ ಗಲಾಟೆ ಅತಿರೇಕಕ್ಕೆ ಹೋಗಿರೋದಕ್ಕೆ ಇವೆರಡು ನಿಮಗೆ ಪ್ರತ್ಯಕ್ಷ ಸಾಕ್ಷಿ. ಇನ್ನು ಏನೇನು ಹೇಳಿದ್ದಾರೆ ಅದರ ಕಾರ್ಯಕರ್ತರು ಇದನ್ನೆಲ್ಲ ಮಾಡ್ತಾಯಿರೋದಂಥದ್ದು ಅಂದರೆ ಇಬ್ಬರ ನಡುವೆ ಗಲಾಟೆ, ಇದನ್ನೆಲ್ಲ ಹಿಂದೆ ನೋಡಿದ್ದೀರಿ ನೀವು. ಈಗ ಕಾರ್ಯಕರ್ತರ ನಡುವೆ ಇದು ಗಲಾಟೆಗೆ ಇದು ಕಾರಣ. ಇನ್ನೊಂದೆಡೆ ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಬೆಂಬಲಿಗರು ಅದನ್ನು ವೈರಲ್ ಮಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಎಲ್ಲಿ ನೋಡಿದ್ರು ನಿಮಗೆ ಇದೇ ಈ ಫೋಟೋಗಳು, ನಾನೇನು ಈಗ ನಿಮಗೆ ಕಾರ್ಡ್ಗಳನ್ನು ತೋರಿಸಿದ್ನಲ್ಲ ಇದೇ ಕಾರ್ಡ್ಗಳು ಹರಿದಾಡ್ತಾ ಇದ್ದಾವೆ, ಅದರಲ್ಲೂ ಗುಬ್ಬಿ ಕ್ಷೇತ್ರದಲ್ಲಿ ಮತ್ತು JDS ಪಾರ್ಟಿಯ ವಲಯದಲ್ಲಿ ಇದು ಭಾಳ ದೊಡ್ಡ ಸುದ್ದಿ ಮಾಡ್ತಾ ಇದೆ. ಇನ್ನು JDS ಕಾರ್ಯಕರ್ತ ಶಾಸಕ ಶ್ರೀನಿವಾಸ್ ಮನೆಗೆ ಮುತ್ತಿಗೆ ಕಾಲಕ್ಕೆ ಪ್ರತಿಭಟನೆ ಮಾಡಿದ್ದ ಕಾರ್ಯಕರ್ತರು ನಿನ್ನೆ ಅಂದರೆ 10ರಂದು ಪ್ರತಿಭಟನೆ ಮಾಡಿದ್ರು. ಇನ್ನು ಅತಿಥಿ ಕಾರ್ಡ್ ಮುದ್ರಿಸುವವರು ಸಾಕಷ್ಟು ಚರ್ಚೆಗೆ ಅಂದರೆ ಸಾಕಷ್ಟು ಚರ್ಚೆಗೆಲ್ಲ ಆಗ್ತಾ ಇದೆ. ಇದು ಒಂದು ಕಡೆ, ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್. ಇನ್ನು ಅಡ್ಡಮತ ಇಬ್ಬರು ಶಾಸಕರ ಉಚ್ಚಾಟನೆಗೆ ದಳ ನಿರ್ಧಾರ ಮಾಡಿದೆ. ಅಂದರೆ ಯಾರು ಈ ಕೋಲಾರದ ಶ್ರೀನಿವಾಸ್ ಗೌಡರು ಮತ್ತು ಎಸ್ ಆರ್ ಶ್ರೀನಿವಾಸ್ ಗುಬ್ಬಿ ವಾಸು ಅವರ ಮೇಲೆ ಉಚ್ಚಾಟನೆ ಮಾಡೋದಕ್ಕೆ ಪಕ್ಷದಿಂದ ಅವನು ಉಚ್ಚಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಶ್ರೀನಿವಾಸ್ ಗೌಡ ಗುಬ್ಬಿ ಶ್ರೀನಿವಾಸ್ಗೆ ಸಂಕಷ್ಟ, ಇದರಿಂದ 2 ಜನಕ್ಕೆ ಸಂಕಷ್ಟ ಆಗಿದೆ ಅನ್ನೋ ವಿಚಾರ. ಆದರೆ ಸಂಕಷ್ಟದ ಬಗ್ಗೆ ನಿಮಗೆ ನೆಕ್ಸ್ಟ್ ಬರ್ತೀನಿ ನಾನು, ಅವರು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋ ಬಗ್ಗೆ. ಸ್ಪೀಕರ್ಗೆ ದೂರು ಕೊಟ್ಟಿದ್ದಾರೆ ಮತ್ತು ನೋಟಿಸನ್ನು ನೀಡಿದ್ದಾರೆ ಇಬ್ಬರಿಗೂ ಕೂಡ. ಯಾರು ಪಕ್ಷದ ಅಧ್ಯಕ್ಷರು? CM ಇಬ್ರಾಹಿಂ ಅವರು. ಇತ್ತೀಚೆಗಷ್ಟೇ ಪಕ್ಷವನ್ನು ಸೇರ್ಪಡಿಕೊಂಡಂಥವ್ರು, ಕಾಂಗ್ರೆಸ್ನಲ್ಲಿದ್ದವರು, ಅವರು ಇಲ್ಲಿಗೆ ಹೋಗಿದ್ದಾರೆ. ಈಗ ಇವರು ಕೂಡ ಬೇರೆ ಕಡೆ ಹೋಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಅವರು ಇವರು ಅವ್ರನ್ನ ಉಚ್ಚಾಟನೆ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಆದರೆ ಅವ್ರು ಏನು ಹೇಳ್ತಾರೆ ಅಂದರೆ, ನಾವು ಸ್ವಯಂ ರಾಜೀನಾಮೆ ಕೊಡ್ತೀವಿ, ಅವರೇನು ನಮ್ಮನ್ನು ಉಚ್ಚಾಟನೆ ಮಾಡೋದು ಅನ್ನೋ ನಿಟ್ಟಿನಲ್ಲಿ ಮಾತಾಡ್ತಾರೆ. ಅಂದರೆ ಒಂದು ಚರ್ಚೆ ಇದೆ, ನಿಮ್ಗೆ ಗೊತ್ತಿರಲಿ, 5 ಶಾಸಕರು ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರ ಜೊತೆ ಮಾತುಕತೆಯನ್ನು ಮಾಡಿದ್ದಾರೆ ಅನ್ನೋ ವಿಚಾರ. ಅದರಲ್ಲಿ ಮೊದಲಿಗರು ಕೋಲಾರದ ಶ್ರೀನಿವಾಸ್ ಗೌಡರು ಮನೆತನ ಹೇಳಿದರು ಐ ಲವ್ ಕಾಂಗ್ರೆಸ್ ಅಂತ ಹೇಳಿದರು. ವೋಟ್ ಹಾಕಿ ಬಂದ ಸಂದರ್ಭದಲ್ಲಿ ನೀವು ಯಾರಿಗೆ ವೋಟ್ ಮಾಡಿದ್ರಿ ಅಂತ ಕೇಳಿದ್ರೆ ಐ ಲವ್ ಕಾಂಗ್ರೆಸ್. ಐ ವೋಟೆಡ್ ಕಾಂಗ್ರೆಸ್. ವೈ ಸರ್? ಬಿಕಾಸ್ ಐ ಲವ್ ಇಟ್. ಐ ವೋಟೆಡ್ ಕಾಂಗ್ರೆಸ್. ವೈ ಸರ್? ಬಿಕಾಸ್ ಐ ಲವ್ ಇಟ್. ಅಂದರೆ ನಾನು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ದೀನಿ ಯಾಕೆ ಅಂತಂದ್ರೆ ನಾನು ಕಾಂಗ್ರೆಸ್ ಪಕ್ಷ ನನಗೆ ಇಷ್ಟ ಆಗಿದೆ ಅನ್ನೋ ನಿಟ್ಟಿನಲ್ಲಿ. ಅದೇ ಸಂದರ್ಭದಲ್ಲಿ ಎಸ್ ಆರ್ ಶ್ರೀನಿವಾಸ್ ಅವರು ಕೂಡ ಈಗ ಕಾಲನ್ನು ಹೊರಗಿಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದ್ರ ನಡುವೆ ಅರಸೀಕೆರೆಯ ಶಿವಲಿಂಗೇಗೌಡರು ಮಾತ್ರ ಮೊನ್ನೆ ಮಾತನಾಡ್ತಾನೆ ಹೇಳಿದರು, ಓಟ್ ಹಾಕು ಹೋಗೋದಕ್ಕಿಂತ ಮೊದಲೇ ನಾನು ಯಾವುದೇ ಕಾರಣಕ್ಕೂ JDSಗೆ ಓಟ್ ಹಾಕ್ತೀನಿ, ಪಕ್ಷದಲ್ಲಿ ನನ್ನ ಕೆಲವು ಭಿನ್ನಾಭಿಪ್ರಾಯಗಳು ಇವೆ ಅಂತ ಹೇಳಿದರು. ಅದನ್ನು ಒಂದ್ಸರಿ ಕೇಳಿಸ್ತೀನಿ ನೋಡಿ, ಶಿವಲಿಂಗೇಗೌಡರ ಬೈಟ್ ಒಂದ್ಸರಿ ಕೇಳಿಸ್ತೀನಿ. ನಾನು JDSಗೆ ನಾನು ಮತದಾನ ಮಾಡ್ತೀನಿ. ನನಗೂ ಪಕ್ಷದ ಪರಿಸ್ಥಿತಿ ಕೆಲವು ಭಿನ್ನಾಭಿಪ್ರಾಯಗಳಿದೆ, ಇಲ್ಲ ಅಂತ ಹೇಳ್ತೀನಿ. ಅದು ನೀವೇ ತೋರಿಸಿದ್ದೀರಿ ಎಲ್ಲ ಕಡೆದ್ರೆ ಯಾರು ಏನೇನು ಮಾಡಿದ್ರು ಇಲ್ಲಿ. ಅದರಿಂದ ಜನ ಊಹೆ ಮಾಡೋದು ಸಹಜ. ಆದರೆ ನನ್ನ 3 ಸಾರಿ ಶಾಸಕರು ಮಾಡಿರ್ತಕ್ಕಂಥ ಮತದಾರ ಬಂಧುಗಳಿದ್ದಾರಲ್ಲ, ಅವರು ಏನು ನಿರ್ಧಾರ ಹೇಳ್ತಾರೋ ಅದು ಮುಂದೆ ಮಾಡ್ತೀನಿ. ಈಗ ಅವ್ರು ಹೇಳಿ ಕಳಿಸಿದ್ದಾರೆ ನೀವು JDSಗೆ ಓಟ್ ಹಾಕಿ. ಎಸ್, ಇದು ಅವರು ಓಟ್ ಹಾಕಕ್ಕೆ ಮೊದಲೇ ಹೋದವಾಗ ಹೇಳಿದ್ದು. ಆದರೆ ಅವರು JDSಗೆ ಓಟ್ ಹಾಕಿದ್ದಾರೆ ಅನ್ನೋದು ಕೂಡ ಈಗ ಸ್ಪಷ್ಟ. ಯಾಕೆಂದರೆ 2 ಮತದಾನ ಮಾತ್ರ ಅಡ್ಡ ಮತದಾನ ಆಗಿದೆ, ಹಾಗಾಗಿ JDSನಿಂದ ಅವರು ಬೇರೆ ಪಕ್ಷಕ್ಕೆ ಓಟ್ ಹಾಕಿಲ್ಲ ಅನ್ನೋದು ಸ್ಪಷ್ಟ. ಅಂದರೆ ಸದ್ಯಕ್ಕೆ ಬಿಡೋ ಬಗ್ಗೆ ಗೊಂದಲ ಇದೆ, ಆದರೆ ಮಾತುಕತೆ ಮೂಲಕ ಎಲ್ಲೋ ಬಗೆಹರಿಬೋದು ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಹಾಗಾಗಿ CM ಇಬ್ರಾಹಿಂ, ಸ್ವತಃ CM ಇಬ್ರಾಹಿಂ ಅವರು ಕೂಡ ಈ ಇಬ್ಬರು ಶಾಸಕರ ಮೇಲೆ ಹರಿಹಾಯ್ದಿದ್ದಾರೆ. ಇದಿಷ್ಟು ಅಂದರೆ ಇನ್ನು ಕೂಡ ನೋಡಬೇಕಾಗಿದೆ ಯಾವ ಪಕ್ಷದ ಮೇಲೆ. ಅಂದರೆ ಹೇಳಿದ್ದಾರೆ ಈಗ ಉಚ್ಚಾಟನೆ ಮಾಡ್ತೀವಿ, ನಿರ್ಧಾರ ಮಾಡಿದ್ದೀವಿ ಪಕ್ಷದಲ್ಲಿ, ಹೈಕಮಾಂಡ್ನಲ್ಲಿ ನಮಗೆ. ಅಂದರೆ ಹೈಕಮಾಂಡ್ ಅಂದರೆ JDSಗೆ ಹೈಕಮಾಂಡೇ HD ದೇವೇಗೌಡರು, ಕುಮಾರಸ್ವಾಮಿ ಅವರು, ಅವರಿಬ್ಬರು ನಿರ್ಧಾರ ಮಾಡಿ ಆಗಿದೆ. ಹಾಗಾಗಿ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಅನ್ನೋ ನಿರ್ಧಾರ ಏನು ಮಾಡ್ತಾರೆ ಅನ್ನೋದನ್ನು ಮುಂದೆ ಸ್ವಲ್ಪ ಕಾದು ನೋಡಬೇಕಿದೆ. ಒಟ್ಟಾರೆ ಹೇಳೋದಾದರೆ ಈ ತಿಥಿ ಕಾರ್ಡ್ ಪಾಲಿಟಿಕ್ಸ್ ಏನಿದೆ, ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿಯ ಮಾರಕ ಬೆಳವಣಿಗೆ ಅಂತಲೇ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಕರ್ನಾಟಕದ. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.